ಇದಕ್ಕಾಗಿ? ಅರೆ, ಯುದ್ಧ ಮಾಡಿ ಆಯಾಸ ಆಗಿರ್ತದ ಆಕೆಗೆ, ಮತ್ತ ತಿಂಗಳಾನುಗಟ್ಲೆ ಸಿಗೋದಿಲ್ಲ, ಮಾತಾಡೋದಿಲ್ಲ. ಅದಕ್ಕಾಗಿ ಎಲ್ಲ ಈಗಲೇ ಮಾತಾಡಿರೇನ? ನಿನಗೆಲ್ಲ ಸುಳ್ಳನಿಸ್ತದ? ಆಗಲ್ಲ. ಅದ್ರ ಈಗಿಂದ ಈಗ್ಲೇ ಊರಾಗ ಹೋಗ, ಮತ್ ಸಿರ್ಕುಪ್ಪನ್ ತಗೊಂಡ್ ಬಾ. ಅದ್ರ ಎತ್ತಕ್ಕಾಗಿ ನಾಳೆ ದೇವಿ ಉಂಡಿನ ತುಂಬಬೇಕ. ಉಡಿ ತುಂಬೋದಲ್ಲ, ನಾಳೆ ತರ್ತೀನಲ್ಲ. ಈಗ್ಲೇ ಹೋಗೋ ಒಂದಲ್ಲ. ಮತ್ತ ಹಣ? ಹಣ ಎತ್ತಕ್ಕ ಊರಾಗ ಹೋಗಿ ಹೇಳು, ನಾ ಹೇಳಿದೀನಿ ಅಂತ. ಯಾರು ಇಲ್ಲ ಅನ್ನೋದಿಲ್ಲ ನಿನಗ. ರೀ ದೇವಪ್ಪ, ಇಷ್ಟೆಲ್ಲ ಎತ್ತಕ್ಕಾಗಿ ಮಾಡ್ತೀರಿ? ಅದು ನಿನಗ ನಾಳೆ ತಿಳಿತದ. ಸರಿ, ಒಂದ್ ಮಾತು ಹೇಳಲಿ, ಜನ ಇಲ್ಲಿಗೆ ಬರೋದು ಕಡಿಮೆ ಮಾಡಿದಾರ? ಬರ್ತಾರ ಬರ್ತಾರ, ನೀ ಚಿಂತೆ ಮಾಡಬೇಡ. ಆದ್ರೆ ಸರಿಯಾಗಿ ಊಟನೂ ಸಿಗ್ತಾ ಇಲ್ಲ. ಅರ ಊಟ ಬಿಟ್ರೆ ಏನು ಕಾಣಿಸೋದಿಲ್ಲ ನಿನಗ? ಆದ್ರೆ ಏನ್ ಮಾಡೋರು, ನಿಮ್ ಕಡೆ ನೋಡ್ತಾ ಇದ್ರೆ ಹೊಟ್ಟೆ ತುಂಬತ್ತದೇನ? ಸುಮ್ಕಿರು, ಇಲ್ಲಿಂದ ಹೋಗ್ಲಿಲ್ಲ ಅಂದ್ರೆ ಅವತ್ತಂಗ ಹೊರತಾ ತಿಂತೀನಿ ನೀನು. ಅಲ್ರಿ ದೇವಪ್ಪ, ಬೆಂದ ಮೇಲೆ ಹೊಳಿರಿ, ಆದ್ರೆ ಹೊಟ್ಟೆ ಮೇಲೆ ಹೊಡಿಬೇಡ್ರಿ. ಈಗ ದಸರಾ ಐತಿಯಲ್ಲ, ನನಗೂ ಸಿಹಿ ಸಿಹಿ ಆದ ಊಟ ಬೇಕು. ಇಲ್ಲೋಡು, ಬೆಳ್ಳಿ ಬಂಗಾರ ಪಂಚ ಪಕ್ವಾನ ಎಲ್ಲ ಬರ್ತದೆ ಇಲ್ಲಿ. ವರ್ಡ್ ಹೋಗ್ತೀನಿ ಹೋಗ್ತೀನಿ. ನೋಡಲ್ಲ, ಬೈರು ನನ್ ಜಡ ಎಳಿತಿದ್ದಾನ. ದಿನ ಪೂರ್ತಿ ಜಗಳ ಮಾಡ್ತೀರಿ. ನಾಯಿ ಇಲ್ಲ, ಅವನ ನನ್ ಜಗಳ ತೆಗಿತಾನ. ಸತ್ಯವ್ವ ಮಲ್ಕೊಳವ, ನಾಳೆ ಬೇಗ ಹೇಳ್ಬೇಕು. ಯಾಕ? ನಿನ್ಗೆ ಹೇಳಿದಿನಲ್ಲೇನ್, ನವರಾತ್ರಿ ಅದ, ಮನೇಲಿರೋ ದೇವ್ರಿಗೆ ಮಾಲೆ ಹಾಕ್ಬೇಕು. ಅವ ನಾಳೆ ನಾವು ಊರ್ದೇವಿ ಮಂದಿರಕ್ಕೆ ಹೋಗೋಣೇನ? ಹಾ ಹೋಗೋಣ ಅಲ್ಲ, ದೇವಿ ಉಂಡಿ ತುಂಬಕ್ ಹೋಗೋಣ. ಹ್ಮ್, ಅವ ನಮ್ಗ ಎಲ್ಲಾರು ಭೇಟಿ ಆಗ್ತಾರ ಅಲ್ಲ? ಹೌದಾ, ಭೇಟಿ ಆಗ್ತಾರಲ್ಲ. ನಾ ಸಣ್ಣಾಕಿ ಇದ್ನಲ್ಲ, ಆಗ ಅವ್ವ ಮತ್ತ ಅಪ್ಪನ ಜೊತೆ ಹೋಗ್ತಿದ್ದೆ. ಅಪ್ಪ ನನ್ ಎತ್ತಿ ಹೆಗಲ್ ಮೇಲೆ ಕುಂಡಿಸ್ಕೊತಿದ್ರ. ಅವ್ವ ಅಂತಿದ್ಲು, ರೀ ದೇವ್ರಿಗೆ ಹೋಗ್ತಾ ಇರೋದು ಜಾತ್ರೆಗ್ ಅಲ್ಲ ಅಂತ. ಅವಾಗ ಅಪ್ಪ ಅಂತಿದ್ರು, ಈಕೆ ಇನ್ನು ನನ್ ಲಕ್ಷ್ಮಿನ ಅದಳಲ್ಲ, ಇರ್ಲಿ. ಅವ ನಾಳೆ ಹೋದ್ಮೇಲೆ ಅಜ್ಜ ಅಜ್ಜಿ ಮಾತಾಡ್ತಾರೆ ಅಲ್ಲ ನಮ್ ಜೊತೆ? ಅವ ಹೇಳಲ್ಲ. ಗೊತ್ತಿಲ್ಲ, ಆದ್ರೂ ನಾವು ಹೋಗೋಣ ಅಲ್ಲ ಊರ್ದೇವಿಗ. ಅವ ಹೇಳಲ್ಲ, ನಾಳೆ ಹೋಗೋಣ ಅಲ್ಲ. ಇಲ್ಲ, ಎಲ್ಲೂ ಹೋಗುದಿಲ್ಲ. ಆದ್ರೆ ಒಂದ್ಸಲ ಹೇಳಿದಿನಲ್ಲೇನ್, ಹೋಗೋದಿಲ್ಲ. ಸರಿ, ಊರ್ದೇವಿ ಗುಡಿ ತುಂಬಾಕ್ ಹೋಗಾಕತ್ತೀವಿ. ವರ್ಷದಾಗ ಒಂದ್ಸಲ ನವರಾತ್ರಿ ಬರ್ತದ. ಯಾವ್ದು ಯಾವ ರೀತಿ ಜಗಳ ಮಾಡ್ಬೇಡ್ರಿ, ಅಲ್ಲಿಗೆ ಹೋದ್ಮೇಲೆ ಯಾವ್ದೇ ಗೊಂದಲ ಮಾಡ್ಬೇಡ್ರಿ, ತಿಳಿತಲ್ಲ? ನಿನ್ ಮಗನಿಗೆ ಹೇಳಲ್ಲ. ನೋಡ್ರಿ ಮತ್ತ ಶುರು ಆತ್ ನೋಡ್ರಿ ನಿಮ್ದು. ಏರಿ ಇದೇ ಬೇಡ ನನ್ಗ. ಮತ್ತ ನಾ ಎಲ್ರಿಗೂ ಹೇಳ್ತಾ ಇದ್ದೀನಲ್ಲ. ಬಾಳಿಯ ಕೇಳಿದೀಯಲ್ಲೋ, ನಾ ಈಗೇನು ಮಾಡಿಲ್ಲ, ಸುಮ್ನೆ ಎಲ್ಲಾದ್ ನನ್ನ ಹೆಸರು ತಗೋತಾರ. ಮನೆ ಹೊರಗ್ ಬಿಟ್ಟಾಗಿಂದ ಬಾಳ ತಂಟೆ ಮಾಡ್ತಾನ. ಅದಕ್ಕ ಅದೇ ವೇವನ್ ಪಾದಕ್ ಹಾಕ್ತೀನಿ ಇವನ್ನ. ಮತ್ತ ತಾಯಿನ್ ಕೇಳ್ತೀನಿ, ಇವನ್ ಒಳ್ಳೆ ಬುದ್ಧಿ ಕೊಡು ಅಂತ. ಅಲ್ಲಿ ಗೌಡ ಮತ್ತು ಗೌಡ ಹೆಂಡತಿ ಇರ್ತಾರ, ಮರ್ಯಾದೆಯಿಂದ ನಡ್ಕೋಬೇಕು. ಮರ್ಯಾದೆಯಿಂದ ಅಂದ್ರ ಅವನ್ ಕಾಲಿಗೆ ಬೀಳ್ಬೇಕೇನ ಜನ? ಇಲ್ಲ, ನೀವ್ ಹೇಳಿದ್ರಿ ಅಂದ್ರ ಅದನ್ನು ಮಾಡ್ತೇವೆ. ಈಗ ನೋಡಿದ್ರಲ್ಲ ಯಾರ ತಂಟಿಗೆ ಹೋಗ್ತಾರಂತ. ಅಯ್ಯೋ ಇರ್ಲಿ ಬಿಡ, ದೇವಿ ಹಬ್ಬ ನಮ್ಗೋಸ್ಕರ ಕಾಯ್ತಿರ್ಬೇಕ. ಹ್ಮ್, ಅಂದ್ರೆ ಈಗ ನೀನ್ ನಮ್ ಮೇಲೆ ಗೂಬೆ ಕೂರ್ಸು. ನಾ ಏನು ಮಾಡಂಗಿಲ್ಲ. ಸರಿ ನಡೀರಿ ಹೋಗೋಣ. ಯಾವಾಗ ನೀ ದೇವಿ ತಾಯಿಗ ಉಡಿ ತುಂಬತಿ ಅಂತ ನಾ ಕಾಯ್ತಾ ಇದ್ದೀನಿ, ಅದನ್ನ ನೋಡ್ಬೇಕು. ಹ
ದೇವಿ ಹಬ್ಬ ನಮಗೋಸ್ಕರ ಕಾಯ್ತಿರ್ಬೇಕ. ನಡೀರಿ ಹೋಗೋಣ. ಯಾವಾಗ ನೀ ದೇವಿ ತಾಯಿಗ ಉಡಿ ತುಂಬತಿ ಅಂತಾನ ಕಾಯ್ತಾ ಇದ್ದೀನಿ, ಅದನ್ನ ನೋಡ್ಬೇಕು. ಇದೇನಿದ? ಹಾ, ಊರಿನ ಜನ ಇನ್ನೂ ಬಂದೇ ಇಲ್ಲ ಈ ಕಡೆ. ಹಂಗಲ್ಲ, ಬರ್ತಾರ ಎಲ್ರು. ನಾ ದಿನ ನೋಡಾತೀನಿ. ಅಲ್ಲಿರೋ ಕಸ ಎಲ್ಲ ನಿನ್ನಿಂದ ಏನು ತೆಗ್ದೇ ಇಲ್ಲ ಅಂದ್ರ ಹೆಂಗಸ್ರಿಗೆ ಅನಿಸ್ತದ ಅವ್ರ ಕೈಯಿಂದ ಮುಟ್ಟಿದ್ರ ನಿಮ್ಗ ಇಷ್ಟ ಆಗ್ತದೋ ಇಲ್ಲೋ ಅಂತ. ಹ್ಮ್, ಏನಾದ್ರೂ ಕಾರಣ ಹೇಳ್ತಾರ ನೋಡ. ಈ ಹೆಂಗಸ್ರು ಮಡಿ ಮೈಲ್ಗೆ ಪಾಲಿಸಿದ್ರ ನಾ ಬೇಡ ಅಂತೀನಿ. ಏನ್ ಎಲ್ಲರಿಗೂ ಪೂಜೆನ ಮಾಡ್ಕೊಂಡು ಕುಂದ್ರದೈತನ ಅಂತಿನ್ನ. ಬೇರೆ ಕೆಲ್ಸಾನು ಮಾಡ್ಬೇಕ, ದೇವಸ್ಥಾನ ಕಸ ಗುಡಿಸ್ಬೇಕ, ಸ್ವಚ್ಛ ಮಾಡ್ಬೇಕ. ಆದ್ರೆ ಇಲ್ಲಿ ಎಲ್ರಿಗೂ ದೇವಿ ಪೂಜಾನ ಮಾಡುದೈತಿ. ಅಲ್ರಿ, ಹೆಂಗಸ್ರು ನೈವೇದ್ಯ ತರ್ತಾರ, ದೀಪಕ್ ಎಣ್ಣೆ ಹಾಕ್ತಾರ. ಗೋದಾ, ನೀ ಅವ್ರನ್ನ ವಹಿಸ್ಕೊಂಡ್ ಮಾತಾಡ್ತಿ ಏನ? ತೊಂಬತ್ತೆ ಅಂದ್ರೆ ಇವತ್ ನೀವು ಸ್ವತಃ ದೇವಿ ಮಂದಿರಕ್ಕೆ ಹೋಗ್ತೀರಿ? ಹೌದಾ? ಮತ್ತೆ ಆದ್ರೆ ಜನರಿಗೆ ಅನ್ಸೋದಿಲ್ಲ ಏನ? ದೇವಪ್ಪನ ಹತ್ರನ ದೇವಿಸ್ಥಾನ ಆದ, ಮತ್ ಯಾಕ ಮಂದಿರಕ್ ಬಂದ ಅಂತ. ಈ ದೇವಪ್ಪ ಹುಚ್ಚ ಅಲ್ಲ ಅಲ್ಲಿಗೆ ಹೋಗಕ. ಅಲ್ರಿ ದೇವಪ್ಪ, ನೀವು ಏನು ಹೇಳ್ತಾನ ಇಲ್ಲ. ನಿನ್ ಮುಖ ನೋಡಿ ಹೇಳ್ಬೇಕನ್ನಿಸ್ತಾ ಇಲ್ಲ ನನಗ. ದೇವಪ್ಪ ಸಿಟ್ ಬಿಟ್ಟು ಹಾಕ್ರಿ, ಮತ್ ಹೇಳ್ರಿ. ಹಿಂಗಂತಿ ಆದ್ರೆ ಎಲ್ಲೂ ಬಾಯ್ ಬಿಟ್ಟು ಹೇಳ್ಬೇಡ. ಇಲ್ಲ ಇಲ್ಲ, ಎಲ್ಲೂ ಹೇಳೋದಿಲ್ಲ. ಯಾರನ್ನ ನಾ ಹುಡುಕ್ತಾ ಇದ್ದೇನಲ್ಲ, ಆ ದೇವಿ ಬರಕ್ಕಿದ್ದಾಳಲ್ಲಿ. ಅಲ್ರಿ, ಏನ್ ಹೇಳ್ತಾ ಇದೀರಿ ನೀವು? ದೇವಿ ಅವ್ವ ಕನ್ಸಲ್ ಬಂದಿದ್ಲ, ಆಕಿನ ಹೇಳಿದ್ಲ ನನಗ. ಅಂದ್ರೆ ಇವತ್ ಯಾರಿಗಾಗಿ ಆಯುಷ್ಯ ವೆಚ್ಚ ಮಾಡಿದ್ದು? ಆ ದೇವಿ ಸಿಗಾಕಿದ್ದಾಳ? ಒಮ್ಮೆ ದೇವಿ ಸಿಕ್ಲು ಅಂದ್ರೆ ಅವಳಿಗೆ ದಿಗ್ ಬಂದಲ ಮಾಡಿ ನನ್ ದರ್ಬಾರಾಗ ಕರ್ಕೊಂಡ್ ಬರ್ತೇನ. ಇನ್ನಾಕಿನ್ ಬಿಡೋದಿಲ್ಲ. ಏನ್ ಮಾಡ್ಲಿ ಹೇಳ್ರಿ, ಹಗ ತರ್ಲೇನ? ಅರೆ ಹುಚ್ಚ ಹುಚ್ಚ ಏನೋ ನೀನು, ದೇವಿ ಆಗೆಲ್ಲ ಕಟ್ಟೋದಿಲ್ಲ. ಇವತ್ತು ಸಪ್ತಮಿ ಅದ, ಎಲ್ಲ ಜನ ನಿನ್ ಪೂಜೆ ಮಾಡ್ತಿದಾರ. ಯಾರಿಗ ಹೇಗಾಗ್ತದೋ ಅವ್ರ ಹಾಗೆ ಸೇವೆ ಮಾಡ್ತಿದಾರ. ಎಲ್ರಿಗೂ ಒಳ್ಳೇದ್ ಮಾಡು. ಇವತ್ತು ನಿನ್ನ ಕರಿತಾ ಇದ್ದೀನಿ, ಇವತ್ತು ನಿನ್ನ ದಿನ ಅದ. ಸೀರೆ ಕಣದಿಂದ ನಿನ್ನ ಉಡಿ ತುಂಬತಾರ, ಬಾ, ನಾ ನಿನ್ ದಾರಿ ಕಾಯ್ತಿದ್ದೀನಿ. ಸುಮ್ನೆ ಹೋಗೋದಕ್ ಬರೋದಿಲ್ಲ ಏನ? ಸುಂದರ, ನಿನ್ ಮಗನ್ಗೆ ಯಾಕೆ ಹುಚ್ಚು ಅಂತಾರ ತಿಳಿತಲ್ಲ. ಆದ್ರೆ ಯಾರಿಗಾದ್ರೂ ಕೆಟ್ಟದ್ ಹೇಳಕತ್ತಾನವ, ಇಲ್ಲ ಯಾರಿಗಾದ್ರೂ ಬೈಯಕತ್ತಾನ? ನಡೀರಿ. ಲಕ್ಷ ಅದೇ ನಿನ್ ಹೆಂಡತಿದು. ಹೇ ಸತ್ಯವಾ, ಸತ್ಯವಾ ಹೇಳ. ನನ್ನ ಹೆಸರಿಂದ ಯಾಕೆ ಕಿರ್ಚಾಡ್ತೀರಿ? ಏ ಇಲ್ಲೋಡ, ಈಕೆ ಯಾಕೆ ಹಿಂಗ್ ಕುಂತಾಳು? ಸತ್ಯವಾ, ಹೇ ಸತ್ಯವಾ ಎದ್ದೋಳು. ಸತ್ಯವಾ ಮಲ್ಕೊಂಡಳೇನ? ಅರೇ ಹಿರಿಯ, ಈಕಿದ್ ಮತ್ತೆ ಶುರು ಆತನ? ಹೇ ಸತ್ಯವ್ವ ಹೇಳ ಮ್ಯಾಲ. ಸತ್ಯವ್ವಪ್ಪ, ಇದೇನ್ ವಿಚಿತ್ರ ಐತಲ್ಲ, ಈಗ ಯಾರಿಗ ತೋರಿಸ್ಬೇಕು? ಏನು ಉಪಾಯ ಅದ? ಸತ್ಯವ್ವ, ಹೇ ಸತ್ಯವ್ವ, ನೀ ಏನ ಹೇಳ್ತಿದ್ಯಲ್ಲ ಯಾರಿಗೋ ತೋರ್ಸೋದು ಅಂತ, ಅವನ ಹೆಸರೇನು? ದೇವಪ್ಪ. ಒಳ್ಳೆ ಮನುಷ್ಯ ಅದಾನಲ್ಲ, ಈಗೆಲ್ರು ಅವನ್ ಕಾಲಕ್ಕೆ ಬೀಳ್ತಾರಂದ್ರ ಇರ್ಬೇಕಲ್ಲ. ಅವಾಗ ತೋರ್ಸೋನು, ಮತ್ತ ಅವಂಗ ಹೇಳೋಣ. ಹುಡುಗಿನ ಸರಿ ಮಾಡಪ್ಪ. ಇಲ್ಲ ಇಲ್ಲ, ನಾ ಅವನ ಹತ್ರ ಕಳ್ಸಂಗಿಲ್ಲ. ಹಿರಿಯ, ನಿನ್ ಹೆಂಡತಿ ನಿರ್ಧರಿಸಿದಾಳ, ಏನ್ ಅಡ್ಡ ಮಾತಾಡೋದು ಅಂತ. ಗಂಗೆ ಸ್ವಲ್ಪ ಕೇಳಲ ನಮ್ಮ ಮಗುಂದ. ಜೀವ ಹೋದ್ರು ನಡೀತದ, ಆದ್ರ ದೇವಪ್ಪನ ನೆರಳು ಬೀಳ ಕೊಡೋದಿಲ್ಲ.